ಪಾಕಿಸ್ತಾನದಲ್ಲಿ ದಿನದಿಂದ ದಿನಕ್ಕೆ ಟೊಮೆಟೊ ಬೆಲೆ ಗಗನಕ್ಕೇರ್ತಿದೆ. ಒಂದು ಕೆಜಿಗೆ ಬರೋಬ್ಬರಿ 400 ರೂಪಾಯಿ ಟೊಮೆಟೊ ಬೆಲೆ ಇದ್ದು ಜನ ಹೈರಾಣ್ ಆಗಿ ಹೋಗಿದ್ದಾರೆ. ನವೆಂಬರ್ ಮೊದಲ ವಾರದಲ್ಲಿ ಟೊಮೆಟೊ ಬೆಲೆ 117 ರೂಪಾಯಿನಷ್ಟಿತ್ತು. ಬಳಿಕ 200ರ ಗಡಿ ದಾಟಿ ಇದೀಗ 400 ರೂಪಾಯಿಯಷ್ಟಾಗಿದೆ. ನಟ ದರ್ಶನ್ ಅಭಿನಯದ ಒಡಿಯಾ ಚಿತ್ರ ಬಿಡುಗಡೆಗೆ ಡೇಟ್ ಫಿಕ್ಸ್ ಆಗಿದೆ. ಡಿಸೆಂಬರ್ 12 ಸಿನಿಮಾ ರಿಲೀಸ್ಗೆ ಚಿತ್ರತಂಡ ನಿರ್ಧರಿಸಿದ್ದು ದಚ್ಚು ಅಭಿಮಾನಿಗಳಿಗೆ ಒಡಿಯಾ ಚಿತ್ರತಂಡ ಶುಭ ಸುದ್ದಿ ಕೊಟ್ಟಿದೆ. ಇನ್ನು ಚಿತ್ರಕ್ಕೆ ಎಂಡಿ ಶ್ರೀಧರ್ ಆಕ್ಷನ್ ಕಟ್ ಹೇಳಿದ್ದು, ಕೊಡಗಿನ ಬೆಡಗಿ ರಾಘವಿ ತಿಮ್ಮಯ್ಯ ದರ್ಶನ್ ಡ್ಯೂಟ್ ಹಾಡಿದ್ದಾರೆ. ಸ್ಯಾಂಡಲ್ವುಡ್ ನವರಸ ನಾಯಕ ಜಗ್ಗೇಶ್ ಸಿನಿಮಾ ರಂಗಕ್ಕೆ ಕಾಲಿಟ್ಟು 38 ವರ್ಷಗಳು ಕಳೆದಿವೆ. ಕಳ್ಳೆಕಾಯಿ ಕಳ್ಳೆಕಾಯಿ ಡೈಲಾಗ್ ಮೂಲಕ ಕನ್ನಡ ಪ್ರೇಕ್ಷಕರ ಮನಗೆದ್ದ ಜಗ್ಗಣ್ಣ ಕಳೆದ 2 ದಶಕಗಳಿಂದ ಶ್ರಮಿಸುತ್ತಾ ಬಂದಿದ್ದಾರೆ. 38 ವರ್ಷ ಸಿನಿ ಜರ್ನಿ ಪೂರೈಸಿದ ಕಾಮಿಡಿ ಕಿಂಗ್ಗೆ ಹಲವು ಕಲಾವಿದರು ಅಭಿಮಾನಿಗಳು ಶುಭ ಕೋರಿದ್ದಾರೆ. ಮಹಿಳೆಯರ 10 ಮೀಟರ್ ಏರ್ ಪಿಸ್ತೂಲ್ ಕಿರಿಯರ ವಿಭಾಗದ ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ ಭಾರತದ ಮನು ಭಾಕರ್ ಚಿನ್ನದ ಪದಕ ಗಳಿಸಿದ್ದಾರೆ. 17 ವರ್ಷದ ಮನು ಭಾಕರ್ 244 ಪಾಯಿಂಟ್ ಗಳಿಸಿ ಚಿನ್ನದ ಪದಕಕ್ಕೆ ಮುತ್ತಿಟ್ಟಿದ್ದಾರೆ. ಇಷ್ಟೇ ಅಲ್ಲದೆ ಎಲೆವೆನಿಲ್ ಕೂಡ ಸ್ವರ್ಣಕ್ಕೆ ಕೊರಲೊಡಿದ್ದು, ಪುರುಷರ ಭಾಗದಲ್ಲಿ ದಿವ್ಯಾಂಶ್ ಫನ್ವರ್ ಚಿನ್ನದ ಭೇಟಿ ಆಡಿದ್ದಾರೆ. ಈ ಮೂಲಕ ಏರ್ ರೈಫಲ್ನಲ್ಲಿ 3 ಚಿನ್ನದ ಪದಕವನ್ನು ಭಾರತ ತನ್ನ ಮುಡಿಗೇರಿಸಿಕೊಂಡಿದೆ. ಬಾಲಿವುಡ್ ಸ್ಮಾರ್ಟಿ ಕ್ಯೂಟಿ ಸನ್ನಿ ಲಿಯೋನ್ ದೆಹಲಿ ತಂಡದ ಬ್ರಾಂಡ್ ಅಂಬಾಸಿಡರ್ ಆಗದ್ದು ಪ್ರತಿ ಆಟಕ್ಕೂ ಚಿಯರ್ ಮಾಡ್ತಾರೆ. ಈ ವೇಳೆ ಬ್ರೇಕ್ ಇರುವ ಸಮಯದಲ್ಲಿ ಫುಟ್ಬಾಲ್ ಆಡದ್ದು ಗೋಲುಗಳ ಸುರಿಮಳೆಗೆರೆದಿದ್ದಾರೆ. ಈ ವಿಡಿಯೋವನ್ನ ತಮ್ಮ ಇನ್ಸ್ಟಾಗ್ರಾಮ್ ನಲ್ಲಿ ಶೇರ್ ಮಾಡಿಕೊಂಡಿದ್ದು ಸಖತ್ ವೈರಲ್ ಆಗಿದೆ. ಕಾಲಿವುಡ್ ಚಿತ್ರದ ನಯನತಾರ ಆರ್ಜೆ ಬಾಲಾಜಿ ನಿರ್ದೇಶನದ ಮೂಕುತಿ ಅಮ್ಮನ್ ಸಿನಿಮಾದಲ್ಲಿ ಸೀತಾ ಪಾತ್ರದಲ್ಲಿ ಮಿಂಚಲು ಸಜ್ಜಾಗಿದ್ದಾರೆ. ಇದೇ ಕಾರಣಕ್ಕೆ 40 ದಿನಗಳು ಮಾಂಸಾಹಾರವನ್ನ ತ್ಯಜಿಸಿದ್ದಾರಂತೆ. ಚಿತ್ರತಂಡ ಕೂಡ ಈ ನಿರ್ಧಾರ ಕೈಗೊಂಡಿದ್ದು ಇದು ನಯನತಾರಾಳಿಗೆ ಚಾಲೆಂಜ್ ಆಗಿದೆ. ಆರ್ ಆರ್ ಆರ್